ಹೋಟೆಲ್ಲಿ ಶಾಸ್ತ್ರಿ? ಇಲ್ಲೇ ಮುಂದೆ ಸರ್. ಸರ್, ನಿನ್ನೆ ಸಂಜೆ ಸುಮಾರು 5:30 ಕೊಲೆ ಆಗಿದೆ. ಕೊಲೆಗಾರ ಕೊಲೆ ಮಾಡಲಿಕ್ಕೆ ಒಂದು ರಾಡ್ನ ಯೂಸ್ ಮಾಡಿದ್ದಾನೆ, ಜೊತೆಗೆ ಒಂದು ದೊಡ್ಡ ಕಲ್ಲನ್ನ ಮುಖಕ್ಕೆ ಹಾಕಿದ್ದಾನೆ. ಸೊ ಮುಖನ ಐಡೆಂಟಿಫೈ ಮಾಡ್ಲಿಕ್ಕೆ ಆಗಲಿಲ್ಲ, ಅದಕ್ಕೆ ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸಿದ್ದೇವೆ ಸರ್. ಫಾರೆನ್ಸಿಕ್ ಅವರು ಅವರ ಕೆಲಸನ ಮಾಡ್ತಿದ್ದಾರೆ. ಹಾಂ ಸರ್, ಬಾಟಲ್ ಒಂದು ವಿಸಿಟಿಂಗ್ ಕಾರ್ಡ್ ಸಿಕ್ಕಿದೆ. ಡಾಕ್ಟರ್ ವಿಜಯ್ ಕುಮಾರ್. ಸ್ಪೈಕಿ ಸ್ಪೈಕಿ ಸ್ಪೈಸಿ ಏನ್ರಿ ಇದು ಸರ್? ಇದು ಪಿ ಸೈಕಿಯಾಟ್ರಿಸ್ಟ್ ಸರ್. ಪಿ ಸೈಕಿಯಾಟ್ರಿಸ್ಟ್ ಅಂದ್ರೆ? ಅದೇ ಸರ್, ಮೆಂಟಲ್ ನನ್ನ ಮಕ್ಕಳಿಗೆಲ್ಲ ಟ್ರೀಟ್ಮೆಂಟ್ ಮಾಡ್ತಿರ್ತಾರಲ್ಲ ಅವರೇ. ಓಹ್, ಮೆಂಟಲ್ ಡಾಕ್ಟ್ರಾ? ಕರ್ಸ್ರಿ ಅವ್ರನ್ನ ಸ್ಟೇಷನ್ಗೆ. ಸರಿ ಸರ್. ಏನಾಯ್ತು ಶಾಸ್ತ್ರಿ? ಏನಿಲ್ಲ ಬಿಡಿ ಸರ್, ಗ್ಯಾಸ್ಟಿಕ್ಕು. ಸರಿ, ಇವತ್ತು ಮನೆಗೆ ಬರುವಾಗ 2 kg ಈರುಳ್ಳಿ, 1 kg ಟೊಮ್ಯಾಟೊ ಮತ್ತೆ 100 ರೂಪಾಯಿ ಬಂಗುಡೆ ಮಿಂತಾನಿ. ಮಧ್ಯಾಹ್ನ ಬೇಗ ಬನ್ನಿ, ಇಲ್ಲಾಂದ್ರೆ ಗೊತ್ತಲ್ಲ. ಆಯ್ತು ಬರ್ತೀನಿ, ಸುಮ್ಮನೆ ಯಾಕೆ ಬಿ ಪಿ ರೈಸ್ ಮಾಡ್ಕೊಳ್ತೀಯ ಚಿನ್ನ? ಸರಿ ಇಡು. ಓಹ್ ಡಾಕ್ಟ್ರೆ, ಈ ಹೆಂಡತಿರ್ ಕಿರಿಕಿರಿಂದ ತಪ್ಪಿಸ್ಕೊಳ್ಳಿಕ್ಕೆ ಯಾವ್ದಾದ್ರು ಟ್ರೀಟ್ಮೆಂಟ್ ಇದೆಯಾ ನಿಮ್ಮ ಹತ್ರ? ಮುಖ್ಯ ಸ್ಟೇಷನ್ ಕರೆಸಿದ ವಿಷಯ ಏನಂತ ಹೇಳ್ರಿ, ನನಗೆ ಮಾಡ್ಲಿಕ್ಕೆ ಬೇರೆ ಬೇಕಾದಷ್ಟು ಕೆಲಸ ಇದೆ. ಕೋಪ ಮಾಡ್ಕೊಳ್ಬೇಡಿ ಡಾಕ್ಟ್ರೆ, ನೀವು ಮೆಂಟಲ್ ಡಾಕ್ಟರ್ ಅಲ್ವಾ, ಅದಕ್ಕೆ ಕೇಳಿದೆ. ಸೈಕಿಯಾಟಿಸ್ಟ್? ಅದೇ ರೀ, ಪಿ ಸೈಕಿಯಾಟಿಸ್ಟ್. ಈಗ ನಿಮ್ಮನ್ನ ಕರೆಸಿರೋ ವಿಷಯ ಏನಪ್ಪ ಅಂದ್ರೆ, ಮೊನ್ನೆ ಸಂಜೆ ಒಂದು ಕೊಲೆ ಆಗಿದೆ, ಆ ಕೊಲೆ ಆಗಿರೋ ಜಾಗದಲ್ಲಿ ನಿಮ್ಮ ವಿಸಿಟಿಂಗ್ ಕಾರ್ಡ್ ಸಿಕ್ಕಿದೆ. ಅದಕ್ಕೆ ಈ ಕೊಲೆನ ನೀವೇ ಯಾಕೆ ಮಾಡಿರಬಾರ್ದು ಅಂತ ಡೌಟ್. ಏನು ಮಾತಾಡ್ತೀರಾ? ಎನ್ಕ್ವೈರಿ ಅಂತ ಸ್ಟೇಷನ್ಗೆ ಕರೆಸ್ಬಿಟ್ಟು ನಾನೇ ಕೊಲೆಗಾರ ಅಂತ ಹೇಳ್ತಿದ್ರಿ. ಸೈಕಿಯಾಟ್ರಿಸ್ಟ್ ಅಂದ್ಮೇಲೆ ಎಷ್ಟು ಜನ ಪೇಷಂಟ್ ಇರ್ತಾರೆ, ಎಷ್ಟು ಜನ ವಿಸಿಟಿಂಗ್ ಕಾರ್ಡ್ ಕೊಟ್ಟಿರ್ತೀವಿ, ಬರೀ ನಾನು ವಿಸಿಟಿಂಗ್ ಕಾರ್ಡ್ ಮಾಡ್ತಾ ಇದೀಯಾ? ನನ್ನ ಸ್ಟೇಷನ್ಗೆ ಬಂದ್ಬಿಟ್ಟು ನನ್ನ ವಿರುದ್ಧನೆ ಮಾತಾಡ್ತೀಯ? ಮುಚ್ಚಿಕೊಂಡಾಗಲ್ಲ ಸ್ಟೇಷನ್ಗೆ ಬಂದು ಕೇಳಿದಷ್ಟಕ್ಕೆಲ್ಲ ಕರೆಕ್ಟ್ ಆಗಿ ಆನ್ಸರ್ ಮಾಡಿ ಹೋಗ್ತಾ ಇದ್ರೆ ಸರಿ, ಅದ್ ಬಿಟ್ಟು ಕಾನೂನು ಗೀನೂನು ಅಂತ ಏನಾದ್ರು ಉಲ್ಟಾ ಮಾತಾಡಿದ್ರೆ ನನ್ನ ಮಗನೇ ನೀನೇ ಕೊಲೆಗಾರ ಅಂತ ಒಳಗಾಕಿ 2 ದಿನ ನನ್ನ ಸ್ಟೈಲ್ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀನಿ. ತಿನ್ನೋದ್ ಬಿಡು, 2 ವಾರ ಅದು ಕೂತ್ಕೊಳ್ಳಕ್ಕೂ ಆಗಲ್ಲ. ಆಫ್ಟರ್ ಆಲ್ ಮೆಂಟಲ್ ಡಾಕ್ಟರ್ ನೀನು, ನನಗೆ ಕಾನೂನು ಹೇಳ್ಕೊಡ್ತೀಯ? ಶಾಸ್ತ್ರಿ ಬಿಡೋ. ಹಾ ತಂದೆ ಸರ್. ಬೆವರ್ತಾ ಇದ್ದೀರಾ? ನೀರು ಕುಡಿಯಿರಿ ಡಾಕ್ಟರ್. ಡಾಕ್ಟರ್ ಹತ್ರ, ಪೊಲೀಸ್ ಹತ್ರ, ಲಾಯರ್ ಹತ್ರ ಏನನ್ನು ಮುಚ್ಚಿಡಬಾರ್ದು. ನಿಮ್ಗೆ ಕೊಲೆ ಬಗ್ಗೆ ಏನೋ ಗೊತ್ತುಂಟು, ನೀವು ಬೇಕು ಅಂತಾನೆ ಮುಚ್ಚಿಡ್ತಾ ಇದ್ದೀರ, ಧೈರ್ಯವಾಗಿ ಹೇಳಿ. ಸರ್, ಅದು ಒಂದು 15 ತಿಂಗಳ ಹಿಂದೆ ನನ್ನ ಹತ್ರ ಒಬ್ಬ ತುಂಬಾನೇ ವಿಚಿತ್ರವಾದ ಕಾಯಿಲೆ ಇರೋ ಒಬ್ಬ ಪೇಷಂಟ್ ಬಂದಿದ್ದ. ಅವನು ಫಸ್ಟ್ ಟೈಮ್ ನನ್ನ ಹತ್ರ ಬರುವಾಗ ಒಂದು ಮಾಸ್ಕ್ ಹಾಕೊಂಡು ಬಂದಿದ್ದ.
ಡಾಕ್ಟರ್, ನನಗೆ ಯಾರ ಹತ್ರನೂ ಹೇಳ್ಕೊಳಕ್ಕಾಗದೇ ಇರೋ ಒಂದು ಪ್ರಾಬ್ಲಮ್ ಇದೆ. ಯಾರ ಹತ್ರ ಹೇಳ್ಕೋಬೇಕು ಅಂತ ಗೊತ್ತಾಗದೆ ನಿಮ್ಮ ಹತ್ರ ಬಂದೆ. ಈ ತರದ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋಕೆ ನಾವಿರೋದು. ಬೈದಾವೆ ಈ ಮಾಸ್ಕ್ ಯಾಕೆ ಹಾಕೊಂಡಿದ್ದೀರಾ? ನಾನೀಗ ಹೇಳ್ತಾ ಇರೋ ವಿಷಯ ತುಂಬಾ ಗಂಭೀರವಾದದ್ದು. ನೀವು ಯಾರ ಹತ್ರನ ಹೇಳದೆ ಸೀಕ್ರೆಟ್ ಆಗಿ ಇಡ್ತೀರಲ್ವಾ? ನೀವು ನನ್ನ 100% ನಂಬೋದು. ಇದು ನನ್ನ ಪ್ರೊಫೆಷನ್. ಒಂದ್ ನಿಮಿಷ ಪೆನ್ ಕೊಡ್ತೀರಾ? ನನ್ನ ಯಾರೇ ಈ ಹೆಸರಲ್ಲಿ ಕರೆದ್ರೆ ಅವರನ್ನ ಸಾಯಿಸಿ ಬಿಡುವಷ್ಟು ಕೋಪ ಬರತ್ತೆ. ಯಾವ ಮೆಂಟಲ್ ನನ್ನ ಮಗಲೇ? ಅಷ್ಟೇ ತಾನೇ ನಿಮ್ಮ ಪ್ರಾಬ್ಲಮ್? ಬಟ್ ಈ ಮಾಸ್ಕ್ ಯಾಕೆ ಹಾಕೊಂಡಿದ್ದೀರ? ನಾನು ಆಲ್ರೆಡಿ ಒಬ್ಬನ ಸಾಯಿಸ್ಬಿಟ್ಟಿದ್ದೀನಿ. ಈ ಜಿಜಿಬಿ 3,000 ಫೋನ್ಗೆ ನನ್ನೇ ಮೆಂಟಲ್ ಅಂತೀಯಾ? ಈ ಕೊಲೆನು ಅವನೇ ಮಾಡಿದ್ದಾನೆ ಅಂತ ಹೇಗ್ ಕನ್ಫರ್ಮ್ ಆಗಿರ್ತೀರ ಸರ್? ಅದು ಇದು ನನ್ನ ಪರ್ಸನಲ್ ನಂಬರ್. ನಾನು ಯಾವ ಪೇಷಂಟ್ಗೂ ನನ್ನ ಪರ್ಸನಲ್ ನಂಬರ್ ಕೊಡಲ್ಲ. ನೋಡಿ, ಇದು ನನ್ನ ಪರ್ಸನಲ್ ನಂಬರ್. ನೆಕ್ಸ್ಟ್ ಟೈಮ್ ನಿಮ್ಗೆ ಯಾರೇ ಮೆಂಟಲ್ ಸಾರಿ ಆ ಹೆಸರಲ್ಲಿ ಕರೆದ್ರೆ ತಕ್ಷಣ ನನಗೆ ಕಾಲ್ ಮಾಡಿ. ಏನು ರಿಯಾಕ್ಟ್ ಮಾಡೋಕೆ ಹೋಗಬೇಡಿ. ನಿಮ್ಮ ಕೇಸ್ನ ನಾನು ಸ್ವಲ್ಪ ಡೀಟೇಲಾಗಿ ಸ್ಟಡಿ ಮಾಡ್ತೀನಿ. ಈ ವಿಷಯನ ಸದ್ಯಕ್ಕೆ ಯಾರಿಗೂ ಹೇಳಕ್ಕೆ ಹೋಗಬೇಡಿ. ಸರಿ ಡಾಕ್ಟರ್, ನೀವೇನು ಹೊರಡಿ, ಏನಾದರೂ ಇದ್ರೆ ಕರೆಸ್ತೀವಿ. ಸರ್, ಮೊನ್ನೆ ಕಾಲೇಜ್ ಸ್ಟೂಡೆಂಟ್ ಜಗಳ ಆಗಿತ್ತಲ್ಲ, ಅವ್ರ ಮೇಲೆ ಬೇಸ್ ಫೈಲ್ ಆಗಿದೆ ಸರ್. ಶಾಸ್ತ್ರಿ, ಏನು ಸರ್? ನನಗೆ ಯಾಕೋ ಈ ಡಾಕ್ಟರ್ ಸುಳ್ಳು ಹೇಳ್ತಿದ್ದಾನೆ ಅಂತ ಅನಿಸ್ತಾ ಇದೆ. ಸರ್, ಅವರು ಆ ಥರ ಮನುಷ್ಯ ಅಲ್ಲ ಸರ್. 2 ವರ್ಷದಿಂದ ನನ್ನ ಹೆಂಡತಿ ತಂಗಿಗೆ ಟ್ರೀಟ್ಮೆಂಟ್ ಮಾಡಿದ್ರು. ಸೊ ನನಗೆ ಸ್ವಲ್ಪ ಅವ್ರ ಬಗ್ಗೆ ಗೊತ್ತು ಸರ್. ಒಂದು ವೇಳೆ ಈ ಡಾಕ್ಟರ್ ಹೇಳ್ತಿರೋದೇ ನಿಜ ಆದರೆ ಕೊಲೆಗಾರ ಈ ಕಾರ್ನ ಹುಡ್ಕೊಂಡು ಸ್ಪಾಟ್ ಹತ್ರ ಬಂದೇ ಬರ್ತಾನೆ. ಸ್ಪಾಟ್ ಹತ್ರ ಇದ್ದಾರೆ? ಯಾರಿಲ್ಲ ಸರ್, ಗಾಡಿ ತೆಗಿ ಸ್ಪಾಟಿಂಗ್ ಮಾಡೋದು. ಶಾಸ್ತ್ರಿ, ಏನು ಸರ್? ಒಂದು ಕೆಲಸ ಮಾಡು. ಏನು ಸರ್? 2 ಕೆಜಿ ಈರುಳ್ಳಿ, 1 ಕೆಜಿ ಟೊಮ್ಯಾಟೊ, 100 ರೂಪಾಯಿ ಬಂಗಡೆ ತಗೊಂಡು ಮನೆಗೆ ಹೋಗು. ಹಾಂ ಸರ್. ನಾನು ಸ್ಪಾಟಿಗೆ ಹೋಗಿರ್ತೀನಿ, ನೀನು ಸೀದಾ ಅಲ್ಲಿಗೆ ಬಾ. ಓಕೆ ಸರ್. ಯಾರೇ ಈ ಹೆಸರಲ್ಲಿ ಕರೆದ್ರೆ ಅವ್ರನ್ನ ಸಾಯಿಸಿ ಬಿಡುವಷ್ಟು ಕೋಪ ಬರುತ್ತೆ. ನಾನು ಯಾವ ಪೇಷಂಟ್ಗೂ ನನ್ನ ಪರ್ಸನಲ್ ನಂಬರ್ ಕೊಡಲ್ಲ. 2 ವರ್ಷದಿಂದ ನನ್ನ ಹೆಂಡತಿ ತಂಗಿಗೆ ಟ್ರೀಟ್ಮೆಂಟ್ ಮಾಡಿದ್ರು. ಹಲೋ ಸರ್, ಮೆಂಟಲ್ ಡಾಕ್ಟರ್ ನಿಮ್ಮ ಫ್ಯಾಮಿಲಿ ಯಾರಿಗೂ ಟ್ರೀಟ್ಮೆಂಟ್ ಮಾಡಿದ್ರು ಅಂತ ಹೇಳಿದ್ದಿಲ್ಲ, ಅವ್ರದ್ದು ವಿಸಿಟಿಂಗ್ ಕಾರ್ಡ್ ಇದೆ ನಿನ್ನ ಹತ್ರ? ಇರ್ಬೇಕು ಸರ್. ಯಾಕೆ? ಆ ವಿಸಿಟಿಂಗ್ ಕಾರ್ಡ್ ಬ್ಯಾಕ್ ಸೈಡು ಅವ್ರದ್ದು ಪರ್ಸನಲ್ ನಂಬರ್ ಬರೆದಿದ್ರು ನೋಡು. ಹಾಂ, 1 ನಿಮಿಷ ಸರ್, ನೋಡಿ. ಹಲೋ,
ಹಾಗಾಗಿ ನಾನು ಸಾಯಿಸ್ತೀಯಾ, ನಾನು ಸಾಯಿಸಿದ್ರೆ ನೀನು ಸೇಫ್ ಅಂತ ತಿಳ್ಕೊಂಡಿದ್ಯ? ಶಾಸ್ತ್ರಿಗಳ ವಿಷಯ ಗೊತ್ತಾಗ್ತಿದೆ, ಸುಮ್ಮನೆ ಸರಂಗ ಆಗ್ಬಿಟ್ಟು ಕೋರ್ಟಲ್ಲಿ ಮಾನಸಿಕ ಪ್ರಾಬ್ಲಮ್ ಇದೆ ಅಂತ ಶಿಕ್ಷೆ ಕಮ್ಮಿ ಮಾಡಿಸ ಜವಾಬ್ದಾರಿ. ನಾಲ್ಕು ಕೊಡಪ್ಪ, ನಾಲ್ಕು ನಮ್ಮ ಸಾಹೇಬರಿಗೆ.